ಎಷ್ಟೇ ಹೇಳಿದ್ರು ಕೂಡ ಜನ ಕೇಳ್ತಾ ಇಲ್ಲ. ಅವರು ಪಾಡಿಗೆ ಅವರು ಬೇಕಾಬಿಟ್ಟಿಯಾಗಿ ಓಡಾಡ್ತಾ ಇದ್ದಾರೆ. ಚಿಕ್ಕಮಗಳೂರಿನಲ್ಲೂ ಕೂಡ ಹೀಗೆ ಬೇಕಾಬಿಟ್ಟಿಯಾಗಿ ಓಡಾಡ್ತಾ ಇದ್ದಾರೆ. ಯಾವುದಕ್ಕೂ ಕೂಡ ಕೇರ್ ಮಾಡದೆ ನನ್ನ ಸೌದಿಗೆ ಒಂದಿಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ ನೋಡಿ. ಒಂದು ಕಾರಣಕ್ಕೆ ಇವತ್ತು ಕಾಫಿನಾಡಲ್ಲಿ ಕೊರೋನಾ ನಿಯಂತ್ರಣಕ್ಕೆ ಮತ್ತಷ್ಟು ಟಫ್ ರೂಲ್ಸ್ಗಳನ್ನ ಜಾರಿಗೆ ತಂದಿರುವಂಥದ್ದು. ಯಾಕೆಂತಂದ್ರೆ ಸರ್ಕಾರ ಮನವಿ ಮಾಡಿದ್ರು ಕೂಡ ಜನಸಾಮಾನ್ಯರು ಅಗತ್ಯ ವಸ್ತುಗಳ ಖರೀದಿಯ ನೆಪದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ರಸ್ತೆಗಿಳಿದಿದ್ದರಿಂದ ಜಿಲ್ಲೆಯಲ್ಲಿ ದಿನದಿಂದ ದಿನಕ್ಕೆ ಸೋಂಕಿತರ ಸಂಖ್ಯೆ ಸರಾಸರಿ 600ರ ಗಡಿ ಮುಟ್ಟಿದ್ರಿಂದ ಇವತ್ತು ಕಾಫಿನಾಡಲ್ಲಿ ಮತ್ತಷ್ಟು ಟಫ್ ರೂಲ್ಸ್ಗಳನ್ನ ಜಾರಿಗೆ ತರುವಂಥ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ಅದಕ್ಕೆ ಜನಸಾಮಾನ್ಯರೇ ಪ್ರಮುಖ ಕಾರಣ ಅಂತ ಹೇಳಿದ್ರು ಕೂಡ ತಪ್ಪಿಲ್ಲ ಅನ್ಸುತ್ತೆ. ಯಾಕೆಂದರೆ ನಾನೀಗ ಹನುಮಂತಪ್ಪ ವೃತ್ತದಲ್ಲಿದ್ದೀನಿ. ಇಲ್ಲಿ ಜನಸಾಮಾನ್ಯರು ಓಡಾಟದ ದೃಶ್ಯಾವಳಿಗಳನ್ನು ಕಂಡ್ರೆ ನಿಜಕ್ಕೂ ಸರ್ಕಾರ ಇವತ್ತು ಏನು ಈ ಒಂದು ಟಫ್ ರೂಲ್ಸ್ ತಂದಿದೆ, ಆ ಒಂದು ಟಫ್ ರೂಲ್ಸ್ ತರೋದಕ್ಕೆ ಜನನೇ ಕಾರಣ ಅಂತಲೇ ಹೇಳ್ಬೋದು ಎಂಬಂತಾಗಿದೆ. ಯಾಕೆಂತಂದರೆ ಯಾವಾಗ ಲಾಕ್ಡೌನ್ ಆರಂಭ ಆಯಿತೋ ಅವತ್ತಿಂದನೂ ಕೂಡ ಸರ್ಕಾರ ಜನಸಾಮಾನ್ಯರಿಗೆ ಮನವಿ ಮಾಡ್ತಾನೆ ಇತ್ತು, ನೀವು ಯಾರೂ ಅನಗತ್ಯವಾಗಿ ಮನೆಯಿಂದ ಹೊರಗಡೆ ಬರಬೇಡಿ, ನಿಮಗೆ ಅಗತ್ಯ ವಸ್ತುಗಳ ಖರೀದಿಗೆ ಮಾತ್ರ ನಿಮ್ಮ ಅಕ್ಕಪಕ್ಕ ಇರುವಂಥ ಮನೆಗಳಲ್ಲಿ ಅಕ್ಕಪಕ್ಕ ಇರುವಂಥ ಅಂಗಡಿಗಳಿಗಳಲ್ಲೇ ಏನು ವಸ್ತುಗಳನ್ನು ಬೇಕಾದರೆ ಖರೀದಿ ಮಾಡಿ ಅಂತ ಮನವಿ ಮಾಡ್ತಾನೆ ಇತ್ತು. ಆದರೂ ಕೂಡ ಪ್ರತಿದಿನ ಬೆಳಗ್ಗೆ ಏನು 6 ಗಂಟೆಯಿಂದ 10 ಗಂಟೆ ತನಕ ಜನಸಾಮಾನ್ಯರು ಒಂದೇ ರೀತಿಯಲ್ಲಿ ರಸ್ತೆಗೆ ಇಳಿತಿರುವಂಥದ್ದು ಅಂದರೆ ಈ ಒಂದು ದೃಶ್ಯಾವಳಿಗಳನ್ನು ನೋಡಿದ್ರೆ ಕಾಫಿನಾಡಲ್ಲಿ ಕೊರೋನಾ ಇಲ್ಲದಲೇ ಇರುವಂಥ ಸಂದರ್ಭದಲ್ಲಿ ಯಾವ ರೀತಿ ಇರುತ್ತೋ ಜನಸಾಮಾನ್ಯರ ಓಡಾಟ. ಈಗ ಕೊರೋನಾ ಲಾಕ್ಡೌನ್ನಲ್ಲೂ ಕೂಡ ಅದೇ ರೀತಿಯಾಗಿ ಜನಸಾಮಾನ್ಯರ ಓಡಾಟ ಇರುವಂಥದ್ದು ನಾವು ನೋಡ್ಬೋದು. ಇದು MG ರೋಡಿನ ದೃಶ್ಯ. ಎಷ್ಟು ಪ್ರಮಾಣದಲ್ಲಿ ವಾಹನಗಳು ಈಗಾಗಲೇ ರಸ್ತೆ ಬದಿಯಲ್ಲಿ ನಿಂತಿರುವಂಥದ್ದು ಮತ್ತು ಅಷ್ಟೇ ಪ್ರಮಾಣದಲ್ಲಿ ಜನಸಾಮಾನ್ಯರು ಓಡಾಡ್ತಿರುವಂಥದ್ದು. ಇವರೆಲ್ಲ ಪ್ರತಿದಿನ ಅಗತ್ಯ ವಸ್ತುಗಳನ್ನು ಖರೀದಿ ಮಾಡಬೇಕಾ ಎಂಬಂಥ ಒಂದು ಅನುಮಾನ ಕೂಡ ಕಾಡ್ತಿರುವಂಥದ್ದು. ಯಾಕೆಂತಂದರೆ ಏನೇ ತರಕಾರಿ ಆಗ್ಬೋದು, ಹಣ್ಣಾಗ್ಬೋದು ಅಥವಾ ರೇಷನ್ ಆಗ್ಬೋದು ತೊಗೊಂಡೋಗಿ ಇಟ್ಕೊಂಡ್ರೆ ಕನಿಷ್ಠ ಪಕ್ಷ 4-5 ದಿನಗಳ ಕಾಲ ಯೂಸ್ ಮಾಡ್ಬೋದು. ಆದರೂ ಕೂಡ ಜನಸಾಮಾನ್ಯರು ಪ್ರತಿದಿನ ಜೋಬನಲ್ಲಿ ಒಂದು ಮೆಡಿಕಲ್ ಸ್ಟೋರಿನ ಚೀಟಿ ಇಟ್ಕೊಂಡು ಅಥವಾ ಒಂದು ಬ್ಯಾಗ್ನಲ್ಲಿ ಇಟ್ಕೊಂಡು ನಾನು ತರಕಾರಿ ತರಕ್ಕೆ ಹೋಗ್ತಿದ್ದೀನಿ, ಮೆಡಿಕಲ್ ಸ್ಟೋರಿಗೆ ಹೋಗ್ತಾ ಇದ್ದೀನಿ, ಹಾಲು ತರಕ್ಕೆ ಹೋಗ್ತಾ ಇದ್ದೀನಿ, ಹೀಗೆ ವಿವಿಧ ಕಾರಣಗಳನ್ನು ಕೊಟ್ಕೊಂಡು ಈಗಾಗಲೇ ಪ್ರತಿದಿನ ರಸ್ತೆ ಇಳಿತಿರೋದ್ರಿಂದ ಕಾಫಿನಾಡಲ್ಲಿ ಸೋಂಕಿತರ ಸಂಖ್ಯೆ ಪ್ರತಿನಿತ್ಯ ಕಳೆದ 4-5 ದಿನಗಳಿಂದ ಪ್ರತಿನಿತ್ಯದ ಸರಾಸರಿಯಂತೆ ಸುಮಾರು 600ರಿಂದ 700 ಪ್ರಕರಣಗಳು ಬರ್ತಿರುವಂಥದ್ದು. ಸಾವು ಕೂಡ ಪ್ರತಿದಿನ 3-5 ಸಾವು ಸಂಭವಿಸ್ತಿರುವಂಥದ್ದು. ಸೊ ಆ ಹಿನ್ನೆಲೆಯಲ್ಲಿ ಈಗಾಗಲೇ ಜನಸಾಮಾನ್ಯರು ಸರ್ಕಾರದ ಮನವಿಗೆ ಸ್ಪಂದಿಸದ ಹಿನ್ನೆಲೆ ಈಗಾಗಲೇ ಸರ್ಕಾರ ಕೂಡ ಮತ್ತಷ್ಟು ಕಠಿಣ ರೂಲ್ಸ್ಗಳನ್ನ ಜಾರಿಗೆ ತಂದಿರುವಂಥದ್ದು. ಅಂತಂದರೆ ಇಷ್ಟು ದಿನಗಳ ಕಾಲ ಅಗತ್ಯ ವಸ್ತುಗಳ ಖರೀದಿಗೆ ಏನು ಬೆಳಿಗ್ಗೆ 6 ಗಂಟೆಯಿಂದ 10 ಗಂಟೆ ತನಕ ಅವಕಾಶ ಕೊಟ್ಟಿದ್ದು ಜಿಲ್ಲಾಡಳಿತ, ಈಗ ಆ ಒಂದು ಅವಕಾಶವನ್ನು ಕೂಡ ಸಂಪೂರ್ಣವಾಗಿ ಆದೇಶ ಅಂದರೆ ಸಂಪೂರ್ಣವಾಗಿ ಅದನ್ನು ಬಂದ್ ಮಾಡಿರುವಂಥದ್ದು. ಏಕೆಂತಂದರೆ ಈಗಾಗಲೇ ಜನ ಮಾತು ಕೇಳ್ತಾ ಇಲ್ಲ. ಪ್ರತಿನಿತ್ಯ ಹೀಗೆ ಸೋಂಕಿತರ ಸಂಖ್ಯೆ ಹೆಚ್ಚಾದರೆ ಮುಂದಿನ ದಿನಗಳಲ್ಲಿ ಬೆಡ್ಗಳ ಸಮಸ್ಯೆ ಉಂಟಾಗ್ಬೋದು ಮತ್ತು ಆಕ್ಸಿಜನ್ ಸಮಸ್ಯೆ ಕೂಡ ಉಂಟಾಗ್ಬೋದು. ಆ ಹಿನ್ನೆಲೆಯಲ್ಲಿ ಈಗಾಗಲೇ ಸರ್ಕಾರ ಮತ್ತಷ್ಟು ಟಫ್ ರೂಲ್ಸ್ಗಳನ್ನ ಜಾರಿಗೆ ತಂದಿರುವಂಥದ್ದು. ಅಂತಂದರೆ ಈಗಾಗಲೇ ಏನು ಬೆಳಿಗ್ಗೆ 6 ಗಂಟೆಯಿಂದ 10 ಗಂಟೆ ತನಕ ಅವಕಾಶ ಇತ್ತು ಆ ಎಲ್ಲ ಅವಕಾಶಗಳು ಕೂಡ ಸಂಪೂರ್ಣವಾಗಿ ಬಂದಾಗಿರುವಂಥದ್ದು. ಹಾಲು ಮೆಡಿಕಲ್ ಇವೆರಡನ್ನು ಹೊರತುಪಡಿಸಿದ್ರೆ ಇಡೀ ಜಿಲ್ಲೆ 4 ದಿನಗಳ ಕಾಲ ಸಂಪೂರ್ಣವಾಗಿ ಸ್ತಬ್ಧವಾಗುತ್ತೆ. ಆ ಒಂದು ಸ್ತಬ್ಧವಾಗೋದಕ್ಕೆ ಚಿಕ್ಕಮಗಳೂರು ಜಿಲ್ಲೆಯ ಜನನೇ ಕಾರಣ ಅಂತಲೇ ಹೇಳ್ಬೋದಾಗಿರುವಂಥದ್ದು. ಕ್ಯಾಮರಾಮ್ಯಾನ್ ಪುನೀತ್ ಜೊತೆ ನಾರಾಯಣಗೌಡ, ಪಬ್ಲಿಕ್ ಟಿವಿ, ಚಿಕ್ಕಮಗಳೂರು. ಕೊರೋನಾ ಹೊಡೆದೋಡಿಸ್ಲಿಕ್ಕೆ ರಾಜ್ಯ ಸರ್ಕಾರ ಏನು ಲಾಕ್ಡೌನ್ ಜಾರಿ ಮಾಡಿತು, ಲಾಕ್ಡೌನ್ ಜಾರಿ ಮಾಡಿ ಇಂದಿಗೆ 11ನೇ ದಿನ ಜಾರಿಯಾಗಿದೆ. ಆದರೆ ನೀವು ನೋಡ್ತಿರ್ಬೋದು, ನಾವೀಗ ವಿಜಯಪುರದ ಏನು LBS ಮಾರ್ಕೆಟ್ ಬರ್ತದೆ, ಮಾರ್ಕೆಟಲ್ಲಿದ್ದೀವಿ, ನಿಮಗೆ ನಾವು ತೋರಿಸ್ತಾ ಇದ್ದೀವಿ ದೃಶ್ಯಗಳು. ನೀವು ನೋಡ್ತಿರ್ಬೋದು ಎಷ್ಟರ ಮಟ್ಟಿಗೆ ಲಾಕ್ಡೌನ್ನ ಏನು ಒಂದು ನಿಯಮಗಳಿವೆ ಅವನ್ನ ಪಾಲನೆ ಆಗ್ತಾ ಇದ್ದಾವೆ ಅಂಥೇಳಿ. ಯಾಕಂತಂದರೆ ಯಾರೂ ಕೂಡ ಒಂದು ಸಾಮಾಜಿಕ ಅಂತರನ ಕಾಪಾಡ್ಕೊಳ್ತಾ ಇಲ್ಲ. ಆದರೆ ಮಾಸ್ಕ್ನ ಮಾತ್ರ ಎಲ್ಲರೂ ಕೂಡ ಧರಿಸಿದ್ದಾರೆ, ಕೆಲವರು ಮಾತ್ರ ಮಾಸ್ಕ್ ಧರಿಸಲ್ಲ, ಅದ್ರ ಹೊರತುಪಡಿಸಿದರೆ ಬಹುತೇಕರು ಮಾಸ್ಕ್ನ ಧರಿಸಿದ್ದಾರೆ. ಆದರೆ ಸಾಮಾಜಿಕ ಅಂತರ ಮಾತ್ರ ಎಲ್ಲೂ ಕೂಡ ಕಂಡು ಬರ್ತಾ ಇಲ್ಲ. ಈ ನಿಟ್ಟಿನಲ್ಲಿ ಏನಂತಂದರೆ 11ನೇ ದಿನಕ್ಕೆ ಒಂದು ಲಾಕ್ಡೌನ್ ಕಾಲಿಟ್ಟಿದೆ ಮತ್ತು ಕೊರೋನಾ ಕೂಡ ಒಂದು ತಾಂಡವ ಆಡ್ತಾ ಇದೆ ವಿಜಯಪುರ ಜಿಲ್ಲೆಯಲ್ಲಿ. ಆದರೂ ಕೂಡ ಜನರು ಇದುವರೆಗೂ ಎಚ್ಚೆತ್ಕೊಂಡಿಲ್ಲ ಅಂತ ಹೇಳ್ಬೋದು. ಯಾಕಂತಂದರೆ ಗಂಭೀರವಾಗಿ ಏನೋ ಒಂದು ಪರಿಪಾಲನೆ ಮಾಡಬೇಕಾಗಿತ್ತು, ಏನೋ ಒಂದು ನಿಯಮಗಳನ್ನ ಜಾರಿ ಮಾಡಿದೆ, ಸಾಮಾಜಿಕ ಅಂತರ ಕಾಪಾಡ್ಕೋಬೇಕು ಮತ್ತು ಮಾಸ್ಕ್ನ ಧರಿಸ್ಬೇಕು ಅಂತೇಳಿ. ಮಾಸ್ಕ್ನ ಎಲ್ಲರೂ ಕೂಡ ಧರಿಸ್ತಾ ಇದ್ದಾರೆ, ಆದರೆ ಸಾಮಾಜಿಕ ಅಂತರ ಮಾತ್ರ ಇನ್ನೂರಿಗೂ ಕಂಡು ಬರ್ತಾ ಇಲ್ಲ. ಯಾಕೆ ನೀವು ನೋಡ್ತಿರ್ಬೋದು ಹೂವಿನ ಮಾರುಕಟ್ಟೆಯಲ್ಲಿ ಆಗ್ಬೋದು, ಕಿರಾಣಿ ಅಂಗಡಿ ಹತ್ತಿರ ಇರ್ಬೋದು, ಇನ್ನು ಕಾಯಿಪಲ್ಯಗಳಾಗ್ಬೋದು, ಎಲ್ಲ ಕಡೆಯೂ ಕೂಡ ಈ ರೀತಿ ಸಾಮಾಜಿಕ ಅಂತರ ಮಾತ್ರ ಗಾಳಿಗೆ ತೂರಲಾಗಿದೆ ಅಂತ ಹೇಳ್ಬೋದು. ಇನ್ನು ಇದಕ್ಕೆ ಸಂಬಂಧಪಟ್ಟಾಗ ಏನು ಸಾಮಾಜಿಕ ಅಂತರ ಕಾಪಾಡಲಿಕ್ಕೆ ಏನು ಮಹಾನಗರ ಪಾಲಿಕೆಯನ್ನು ಸಿಬ್ಬಂದಿ ಕೂಡ ನಿಯೋಜನೆ ಮಾಡಬೇಕಾಗಿತ್ತು. ಯಾವ ಮಹಾನಗರ ಪಾಲಿಕೆ ಸಿಬ್ಬಂದಿ ಆಗಲಿ, ಜಿಲ್ಲಾಡಳಿತ, ಯಾವುದೇ ಅಧಿಕಾರಿಗಳು ಕೂಡ ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಇದೇ ರೀತಿ ಆದರೆ ಯಾವ ರೀತಿ ಕೊರೋನಾನ ತಡೆಗಟ್ಟೋದು ಅನ್ನೋದು ಕೂಡ ಈಗ ಯಕ್ಷ ಪ್ರಶ್ನೆ ಆಗಿದೆ ಅಂತಲೇ ಹೇಳ್ಬೋದು. ವಿಜಯಪುರದ ಕ್ಯಾಮರಾ ಪರ್ಸನ್ ಸುನೀಲ್ ಜೊತೆ ಪುರುಷೋತ್ತಮ್ ಕುಲಕರ್ಣಿ, ಪಬ್ಲಿಕ್ ಟಿವಿಗಾಗಿ. ಕೊರೋನಾ ನಿಯಂತ್ರಣಕ್ಕೆ ರಾಜ್ಯ ಸರ್ಕಾರ ಲಾಕ್ಡೌನ್ ಮಾಡಿ ಇಂದಿಗೆ 11 ದಿನಗಳು ಕಳೆದಿವೆ. ಈಗಿದ್ರೂ ಸಹ ಜನರು ಸಹ ಬುದ್ಧಿ ಕಲಿತಾ ಇಲ್ಲ. ನಾನಿದೀಗ ಮಂಡ್ಯದ ಒಳಲೂರು ವೃತ್ತದಲ್ಲಿದ್ದೀನಿ. ಇಲ್ಲಿ ಸಾಕಷ್ಟು ಜನರು ಇರುವಂತಹ ದೃಶ್ಯಾವಳಿಗಳನ್ನ ಕಾಣ್ತಾ ಇರುವಂಥದ್ದು, ಅದು ಹೆಚ್ಚಿನಲ್ಲಿ ವಾಹನಗಳ ಸಂಖ್ಯೆ ಹೆಚ್ಚಿರುವಂತಹ ದೃಶ್ಯಾವಳಿಗಳು ನಾವು ಕಾಣ್ತಾ ಇರುವಂಥದ್ದು. ಜನರು ಅಗತ್ಯ ವಸ್ತುಗಳನ್ನ ಖರೀದಿ ಮಾಡಲು
ಬೆಳಗ್ಗೆಯಿಂದ ಸಲ್ಲೇ ಸಾಕಷ್ಟು ಜನರಲ್ಲಿ ಓಡಾಡ್ತಾ ಇರುವಂತಹ ದೃಶ್ಯಾವಳಿಗಳನ್ನ ಕಾಣ್ತಾ ಇದೀವಿ. ಅಂದ್ರೆ ಪ್ರತಿನಿತ್ಯವೂ ಕೂಡ ಇದಕ್ಕೆ ಇದೇ ಮಾದರಿಯಲ್ಲಿ ಜನರು ಓಡಾಡುವಂತಹ ದೃಶ್ಯಾವಳಿಗಳನ್ನು ಕಾಣ್ತಾ ಇದೀವಿ. ಇಲ್ಲಿ ಟ್ರಾಫಿಕ್ ಜಾಮ್ ಆಗುವಂತ ಅನ್ನೋಷ್ಟು ಸಿಚುವೇಶನ್ ಇಲ್ಲಿ ಕಾಣ್ತಾ ಇರುವಂಥದ್ದು. ಈಗಾಗಲೇ ಮಂಡ್ಯದಲ್ಲೂ ಕೂಡ 1000ಕ್ಕೂ ಅಧಿಕ ಸಂಖ್ಯೆಗಳಲ್ಲಿ ಕೊರೋನಾ ಪಾಸಿಟಿವ್ ದಿನಕ್ಕೆ ಬರ್ತಾ ಇದೆ. ಆದರೂ ಕೂಡ ಜನರು ಮಾತ್ರ ಬುದ್ಧಿ ಕಲಿತಾ ಇಲ್ಲ, ಸಾಮಾಜಿಕ ಅಂತರವನ್ನು ಮರೆತು ಮಾಸ್ಕ್ ಅನ್ನು ಧರಿಸದೆ ಇಲ್ಲಿ ಸಾಕಷ್ಟು ಜನ ಓಡಾಡುವಂತಹ ದೃಶ್ಯಾವಳಿಗಳನ್ನು ನಾವು ಕಾಣ್ತಾ ಇರುವಂಥದ್ದು. ಈ ನಿಟ್ಟಿನಲ್ಲಿ ಜನಸಂಖ್ಯೆ ಪೊಲೀಸರು ಕೂಡ ಮನವಿ ಮಾಡ್ತಾ ಇದ್ದಾರೆ, ಇಲ್ಲಿ ಯಾರು ಬರಬೇಡಿ, ಒಂದಷ್ಟು ನಿಮಗೆ ಬೇಕಾದಂತಹ ಅಗತ್ಯ ಸಾಮಗ್ರಿಗಳನ್ನ ಹಂತ ಹಂತವಾಗಿ ಅಂದ್ರೆ ಒಂದು ದಿನಕ್ಕೆ ಒಂದು ದಿನ ಬಂದು 4-5 ದಿನಕ್ಕೆ ಆಗುವಷ್ಟು ಅಗತ್ಯ ಸಾಮಗ್ರಿಗಳನ್ನ ತೆಗೆದುಕೊಂಡು ಹೋಗಿ ಅಂದ್ರೂ ಕೂಡ ಜನರು ಕೇಳ್ತಾ ಇಲ್ಲ. ಹೀಗಾಗಿ ಇಲ್ಲಿ ಸಾಕಷ್ಟು ಜನರು ಬಂದಿದ್ದಾರೆ, ಇದರಿಂದಾಗಿ ಟ್ರಾಫಿಕ್ ಜಾಮ್ ಉಂಟಾಗಿರುವಂತಹ ದೃಶ್ಯಾವಳಿಗಳನ್ನ ನಾವು ಕಾಣ್ತಾ ಇರುವಂಥದ್ದು. ಮಂಡ್ಯದ ಇದೊಂದು ರಸ್ತೆಯಲ್ಲಿ ಮಾತ್ರ ಅಲ್ಲ ದೃಶ್ಯ, ಇದು ಮಂಡ್ಯದ ಎಲ್ಲಾ ತಾಲೂಕುಗಳು ಎಲ್ಲ ಹೋಬಳಿ ಕೇಂದ್ರಗಳಲ್ಲೂ ಕೂಡ ಇದೇ ದೃಶ್ಯಾವಳಿಗಳನ್ನ ಕಾಣ್ತಾ ಇರುವಂಥದ್ದು. ಒಂದಷ್ಟು ಹಳ್ಳಿಗಳಲ್ಲಿ ಜನರು ಜಾಗೃತರಾಗಿದ್ದಾರೆ, ಯಾಕೆಂದ್ರೆ ಹಳ್ಳಿಗಳಲ್ಲಿ ಕೊರೋನಾ ಸಂಖ್ಯೆಗಳು ಜಾಸ್ತಿ ಆಗ್ತಾರೆ. ಇಲ್ಲಿ ಹಳ್ಳಿಗಳಲ್ಲಿ ಜನರು ಏನು ಜಾಗೃತರಾದ್ರೆ ಇದು ಪಟ್ಟಣ ಪ್ರದೇಶಗಳಲ್ಲಿ ಜನರು ಯಾವುದೇ ರೀತಿಯಂತ ಬುದ್ಧಿ ಕಲಿತಾ ಇಲ್ಲ. ಈ ನಿಟ್ಟಿನಲ್ಲಿ ರಸ್ತೆಗಿಳಿದು ಅಗತ್ಯ ಸಾಮಗ್ರಿಗಳನ್ನು ಕೊಡುವ ನೆಪದಲ್ಲಿ ಇಲ್ಲಿ ಸಾಕಷ್ಟು ಜನರು ಬಂದಿರುವಂತಹ ದೃಶ್ಯಾವಳಿಗಳನ್ನ ಕಾಣ್ತಾ ಇರುವಂಥದ್ದು. ಅಂದ್ರೆ ಇವಾಗ ಕೇವಲ ಬರೀ ವೆಹಿಕಲ್ಸ್ ಸಾಕಷ್ಟು ಪ್ರಮಾಣದಲ್ಲಿ ಇರುವಂಥದ್ದು. ಪ್ರತಿನಿತ್ಯ ಏನು ಲಾಕ್ಡೌನ್ ಹಿಂದೆ ಏನು ಓಡಾಡ್ತಿದ್ದು ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಇವಾಗ ಓಡಾಡ್ತಾ ಇರುವಂತಹ ದೃಶ್ಯಾವಳಿಗಳನ್ನ ನಾವು ಕಾಣ್ತಾ ಇರುವಂಥದ್ದು. ಜನರು ಸಾಮಾಜಿಕ ಅಂತರ ಮಾಸ್ಕ್ ಅನ್ನ ಧರಿಸಿ ಈ ಲಾಕ್ಡೌನ್ ಅನ್ನ ಯಶಸ್ವಿಗೊಳಿಸಿದ್ರೆ ಒಂದು ಈ ಒಂದು ಕೊರೋನಾ ಚೈನಿಂಗ್ ಅನ್ನ ಕಟ್ ಮಾಡುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ಇತ್ತು. ಆದ್ರೆ ಜನರು ಇದ್ಯಾವುದನ್ನು ಕೂಡ ಪಾಲಿಸ್ತಾ ಇಲ್ಲ. ನಾವು ನೋಡ್ತಾ ಇದೀವಿ ಬೈಕ್ನಲ್ಲಿ ಬರೋರಿಗೆ ಸಾಕಷ್ಟು ಜನರಿಗೆ ಮಾಸ್ಕ್ ಅನ್ನೇ ಧರಿಸಿದಂತ ಬರುವಂತ ಜನರು ಇಲ್ಲಿ ಹೆಚ್ಚಿನ ರೀತಿಯಲ್ಲಿ ಕಾಣ್ತಾ ಇದ್ದಾರೆ. ಒಂದಷ್ಟು ಜನ ಮಾಸ್ಕ್ ಹಾಕೊಂಡ್ರು ಕೂಡ ಮೂಗಿನ ಕೆಳಭಾಗಕ್ಕೆ ಏನು ಮಾಸ್ಕ್ ಹಾಕಿದೀವಿ ಅಂತ ತೋರ್ಪಡಿಗೋಸ್ಕರ ಹಾಕುವಂತಹ ದೃಶ್ಯಾವಳಿಗಳು ಕಾಣ್ತಾ ಇರುವಂಥದ್ದು. ಒಟ್ಟಾರೆ ಹೇಳಾದ್ರೆ ಈ ಒಂದು ಸರ್ಕಲ್ ಎಷ್ಟು ಗಿಜುಗುಡ್ತಾ ಇದೆ ಅಂತಂದ್ರೆ, ಅಂದ್ರೆ ಲಾಕ್ಡೌನ್ ಹಿಂದಿನ ದಿನಗಳಿಗೆ ಹೋಲಿಸ್ಕೊಂಡ್ರೆ ಇದು ಹೆಚ್ಚಿನ ಟ್ರಾಫಿಕ್ ಅಂತಲ್ಲಿ ಕಾಣ್ತಾ ಇರುವಂಥದ್ದು. ಇದರಿಂದಾಗಿ ಮತ್ತಷ್ಟು ಅಪಾಯ ಎದುರಾಗುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಿರುವಂಥದ್ದು. ಇದಿಷ್ಟು ಏನು ಮಂಡ್ಯದ ಒಂದು ರಸ್ತೆಯ ಚಿತ್ರಣ ಇದಲ್ಲದೆ ಕೂಡ ಎಲ್ಲ ರಸ್ತೆಗಳಲ್ಲೂ ಕೂಡ ಇದೇ ರೀತಿಯಾದಂಥ ವಾತಾವರಣ ಕೂಡ ಇರುವಂಥದ್ದು. ರಾಜ್ಯ ಸರ್ಕಾರ ಲಾಕ್ಡೌನ್ ಮಾಡಿ ಇವತ್ತಿಗೆ 11 ದಿನಗಳು ಕಳೆದಿವೆ. ಆದರೂ ಕೂಡ ಜನರು ಇದು ಯಾವುದಕ್ಕೂ ಕೂಡ ಡೋಂಟ್ ಕೇರ್ ಎಂಬಂತೆ ಮಂಡ್ಯದಲ್ಲಿ ವರ್ತನೆ ಮಾಡ್ತಾ ಇದ್ದಾರೆ. ಇದು ಬದಲಾದರೆ ಮಾತ್ರ ಕೊರೋನಾದ ಚೈನ್ ಲಿಂಕನ್ನು ಕಟ್ ಮಾಡೋಕ್ಕೆ ಸಾಧ್ಯ. ಆಗ ಮಂಡ್ಯ ಸೇಫ್ ಝೋನ್ಗೆ ಹೋಗುವಂಥ ಸಾಧ್ಯತೆ ಕೂಡ ಹೆಚ್ಚಿರುವಂಥದ್ದು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಅಪಾಯವನ್ನು ಎದುರಿಸಬೇಕಾಗ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ವಿನೋದ್ ಜೊತೆ ರೋಹಿತ್ ದೇವರಹಳ್ಳಿ, ಪಬ್ಲಿಕ್ ಟಿವಿ, ಮಂಡ್ಯ.